ಪಾದ ಒಡೆಯುವುದು ಹೆಚ್ಚಿನವರಲ್ಲಿ ಕಂಡುಬರುವ ಸಮಸ್ಯೆಯಾಗಿದೆ. ಅದರಲ್ಲೂ ಚಳಿಗಾಲದಲ್ಲಂತೂ ಈ ಸಮಸ್ಯೆ ಮತ್ತಷ್ಟು ಹೆಚ್ಚಾಗುತ್ತದೆ. ಕೆಲವರಿಗೆ ಪಾದ ಒಡೆದು ರಕ್ತ ಬರುವುದು, ನಡೆಯುವಾಗ ತುಂಬ ನೋವಾಗುವುದು, ಕೆಲವರ ಕಾಲು ನೋಡಲು ಅಸಹ್ಯ ಕಾಣುವುದು, ಹೀಗೆಲ್ಲ ಪ್ರಾಬ್ಲಮ್ಸ್ ಉಂಟಾಗುತ್ತದೆ. ಪಾದ ಸ್ವಲ್ಪ ಒಡೆದರೆ ಅದಕ್ಕೆ ಕೂಡಲೇ ಚಿಕಿತ್ಸೆ ನೀಡದಿದ್ದರೆ ಈ ಸಮಸ್ಯೆ ಮತ್ತಷ್ಟು ಹೆಚ್ಚಾಗುತ್ತದೆ. ಇದಕ್ಕೆ ಚಿಕಿತ್ಸೆ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಏಕೆ ಆಗ್ತದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋದು ಒಳ್ಳೆಯದು. ಪಾದಗಳಲ್ಲಿ ತೇವಾಂಶ ಕಡಿಮೆಯಾದಾಗ ಒಣತ್ವಚೆಯಿಂದಾಗಿ ಈ ರೀತಿ ಆಗ್ತದೆ. ತುಂಬ ಹೊತ್ತು ನಿಂತು ಕೆಲಸ ಮಾಡುವವರಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತದೆ. ಹೆಚ್ಚಿನವರು ಮುಖದ ಆರೈಕೆಗೆ ಕೊಡುವ ಗಮನವನ್ನು ಪಾದಗಳ ಆರೈಕೆಗೆ ಕೊಡುವುದಿಲ್ಲ. ಇದರಿಂದ ಪಾದಗಳಲ್ಲಿ ಬಿರುಕು ಕಂಡುಬರುತ್ತದೆ. ಗಾಬರಿಯಾಗಬೇಕಿಲ್ಲ. ಪಾದ ಒಡೆಯುವ ಸಮಸ್ಯೆಗೆ ಒಂದಷ್ಟು ಮನೆಮದ್ದುಗಳನ್ನು ನಾವು ನಮ್ಮ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಮೊದಲನೇದಾಗಿ ಜೇನುತುಪ್ಪ. ಅರ್ಧ ಬಕೆಟ್ ಬಿಸಿ ನೀರನ್ನು ತೆಗೆದುಕೊಂಡು ಅದಕ್ಕೆ ಕಾಲು ಕಪ್ಪಿನಷ್ಟು ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿ. ಈ ನೀರಿನಲ್ಲಿ 15-20 ನಿಮಿಷಗಳ ಕಾಲನ್ನು ಇಡಿ. ನಂತರ ಸ್ಕ್ರಬ್ಬರ್ನ ಸಹಾಯದಿಂದ ಸ್ಕ್ರಬ್ ಮಾಡಿ. ಜೇನುತುಪ್ಪ ನಂಜು ನಿವಾರಕವಾಗಿ ಕೆಲಸ ಮಾಡಿ ಒಡೆದಿರುವ ಚರ್ಮವನ್ನು ನಯಗೊಳಿಸುತ್ತದೆ. ತೆಂಗಿನೆಣ್ಣೆ. ರಾತ್ರಿ ಮಲಗುವ ಮೊದಲು ಪಾದಗಳನ್ನು ತೊಳೆದುಕೊಂಡು ಒರೆಸಿಕೊಂಡ ಬಳಿಕ ತೆಂಗಿನೆಣ್ಣೆಯನ್ನು ಹಚ್ಚಿಬಿಡಿ. ಇದು ಒಣ ಚರ್ಮಕ್ಕೆ ಮಾಯಿಶ್ಚರೈಸ್ ಮಾಡುವ ಮೂಲಕ ಚರ್ಮದಲ್ಲಿ ಆಳವಾಗಿ ನುಗ್ಗಿ ಪೋಷಣೆ ಮಾಡುತ್ತದೆ. ವ್ಯಾಸ್ಲಿನ್ ಮತ್ತು ನಿಂಬೆ ರಸ. 1 ಟೀಸ್ಪೂನ್ನಷ್ಟು ವ್ಯಾಸ್ಲಿನನ್ನು ತಗೊಂಡು 5-6 ಹನಿಯಷ್ಟು ನಿಂಬೆ ರಸವನ್ನು ಸೇರಿಸಿ ಮಿಕ್ಸ್ ಮಾಡಿ. ಮಲಗುವ ಮುನ್ನ ಪಾದಗಳಿಗೆ ಹಚ್ಚಿ, ನಂತರ ಉಣ್ಣೆಯ ಸಾಕ್ಸನ್ನು ಧರಿಸಿ. ಬೆಳಿಗ್ಗೆ ಎದ್ದ ನಂತರ ಪಾದಗಳನ್ನು ಸ್ವಚ್ಛವಾದ ನೀರಿನಲ್ಲಿ ತೊಳೆಯಿರಿ. ನಿಯಮಿತವಾಗಿ ಈ ರೀತಿ ಮಾಡ್ತಾ ಬಂದರೆ ಕ್ರ್ಯಾಕ್ಸ್ ಮಾಯವಾಗುತ್ತೆ. ಬೇಕಿಂಗ್ ಸೋಡಾ. 1/2 ಬಕೆಟ್ನಷ್ಟು ಉಗುರು ಬೆಚ್ಚಗಿನ ನೀರಿಗೆ 3-4 ಸ್ಪೂನ್ನಷ್ಟು ಅಡಿಗೆ ಸೋಡಾವನ್ನು ಬೆರೆಸಿ ಕರಗಿಸಿ. ನಂತರ ಈ ನೀರಿನಲ್ಲಿ 15-20 ನಿಮಿಷಗಳ ಕಾಲನ್ನು ಇಟ್ಟು ಮುಳುಗಿಸಿಡಿ. ನಂತರ ಸ್ಕ್ರಬ್ ಮಾಡಿದರೆ ಹಿಮ್ಮಡಿ ಒಡೆಯುವ ಸಮಸ್ಯೆ ಗುಣವಾಗುತ್ತೆ. ಬಾಳೆಹಣ್ಣು. ಬಾಳೆಹಣ್ಣಿನಲ್ಲಿ ಹೆಚ್ಚಿನ ವಿಟಮಿನ್ ಇರುವುದರಿಂದ ಇದರ ಪೇಸ್ಟನ್ನು ಮಾಡಿ ಪಾದಗಳಿಗೆ ಹಚ್ಚಿ. 1/2 ಗಂಟೆಯ ನಂತರ ತೊಳೆಯಿರಿ. ಇದರಿಂದ ಚರ್ಮವು ತುಂಬಾ ಮೃದುವಾಗ್ತದೆ, ಹಾಗೆಯೇ ಒಡೆಯುವ ಸಮಸ್ಯೆಯೂ ಕೂಡ ಗುಣಮುಖವಾಗುತ್ತದೆ. ಸಾಕಷ್ಟು ನೀರನ್ನು ಕುಡಿಯಿರಿ. ನೀರಿನಿಂದ ದೇಹ ನಿರ್ಜಲೀಕರಣಕ್ಕೆ ತುತ್ತಾಗುವುದಿಲ್ಲ. ದೇಹ ಒಣಗುವುದರಿಂದಲೂ ಸಹ ಹಿಮ್ಮಡಿ ಬಿರುಕು ಹೆಚ್ಚಾಗುತ್ತದೆ. ಹಾಗಾಗಿ ಹೆಚ್ಚು ನೀರು ಕುಡಿಯುವುದರಿಂದಲೂ ಸಹ ಸ್ವಲ್ಪ ಮಟ್ಟಿನ ಪರಿಹಾರ ಸಿಗುತ್ತದೆ.